ಟೂಲ್ಸ್ ಇಟ್ಕೊಂಡು ಹೊಡೆದೋಡಕ್ಕೆ ನಾನೇನು ಚಿಕ್ಕ ಹುಡುಗ ಅಲ್ಲ. ಜಿಗರ್ ಇಟ್ಕೊಂಡು ಹೊಡೆದಾಡೋನು. ತಾಕತ್ತಿದ್ರೆ ಈ ಸಲ ಮುಟ್ಟು ನೋಡು. ಫೀಲ್ಡಲ್ಲಿ ದೌಲತ್ ತೋರಿಸ್ಬೇಕು, ಇಲ್ಲಾಂದ್ರೆ ಸಡೆಗಳೆಲ್ಲ ಹೆಡೆಯತ್ಬಿಡ್ತವೆ. ಜಾಸ್ತಿ ಹೊತ್ತು ಉಗ್ಳು ಗಂಟ್ಲಲ್ಲಿ ಇಟ್ಕೋಬೇಡ, ನುಂಗ್ಬಿಡು. ನಾ ಫೀಲ್ಡಿಗೆ ಎಂಟ್ರಾಗಿದೆ, ನಾಳೆಯಿಂದ ಉಗ್ಳು ನುಂಗೋದಕ್ಕೂ ಟೈಮ್ ಇರಲ್ಲ. ಸಂಜೆ ಫ್ರೀ ಇದ್ದೆ, ಪಿಕಪ್ ಮಾಡ್ಲಾ? ಯಾಕೆ, ನಿಮ್ಗೆ ಬೇರೆ ಕೆಲಸ ಇಲ್ವಾ? ಹಲೋ, ನಾವು ಸಿಕ್ಕಾಪಟ್ಟೆ ಬಿಸಿನೇ, ನಿಂಗೋಸ್ಕರ ಫ್ರೀ ಅಷ್ಟೇ. ಅದ್ ಸರಿ, ಆ ಸೇಟು ಹತ್ರ ಯಾಕೆ ನಮ್ ಹುಡ್ಗಿ ಅಂತ ಅಷ್ಟೊಂದ್ಸಲ ಹೇಳಿದ್ದು? ಅದ ನಮ್ಮ ಹುಡ್ಗಿ ಅಂದ್ರೆ ನಮ್ಮ ಹುಡ್ಗಿ ತಾನೆ. ಅರ್ಥ ಆಗ್ಲಿಲ್ಲ. ಅದೇ ರೀ, ನಾವು ನಿಮ್ಮವರು, ನೀವು ನಮ್ಮವರು, ನಾವು ನಮ್ಮವರು. ಯಾರ್ ನಮ್ಮವರು? ನಮ್ಮೂರು ಅನ್ನ, ನಮ್ಮೂರು ಅಂತ ಹೇಳಕ್ ಬಂದೆ. ಚೆನ್ನಾಗ್ ಮಾತಾಡ್ತೀರಾ. ಸರಿ, ನಿಮ್ ಕಾಲೇಜಿಗೆ ಟೈಮ್ ಆಯ್ತು ಅನ್ಸತ್ತೆ, ನೋಡು ಬೆಲ್ ಬೇರೆ ಆಗ್ತದೆ. ಓಕೆ ಬಾಯ್. ಬಾಯ್. ಸಂಜೆ ಏನ್ ಬೇಕಾಗಿಲ್ಲ ರೀ. ನಾನ್ ನಿಮ್ಮನ್ನ ಲವ್ ಮಾಡ್ತೀನಿ ಅಂತ ನಿಮ್ಗೂ ಚೆನ್ನಾಗ್ ಗೊತ್ತು. ಸುಮ್ಮನೆ ನಾಟಕ ಮಾಡ್ಬಿಡಿ. ನಮ್ಮನೇಲಿ ನಿನ್ನ ಒಪ್ಪೋದಿಲ್ಲ. ನೀವು ಒಪ್ಕೊಳ್ಳಿ ಸಾಕು, ನಿಮ್ಮ ಮನೆಯವ್ರು ನಾನು ಒಪ್ಸ್ತೀನಿ. ಒಪ್ಲಿಲ್ಲ ಅಂದ್ರೆ ನನ್ನನ್ನು ಯಾಕ್ರಿ ಒಪ್ಪಲ್ಲ? ಒಳ್ಳೆ ಕೆಲಸ ಇದೆ, ಕೈ ತುಂಬ ಸಂಬಳ ಇದೆ. ಅದಕ್ಕಿಂತ ಹೆಚ್ಚಾಗಿ ನಂತರ ಪ್ರೀತಿಸೋ ಹುಡುಗ ನಿಮಗೆ ಸಿಗೋಕ್ಕೆ ಚಾನ್ಸೇ ಇಲ್ಲ. ಎಷ್ಟು ಪ್ರೀತಿ ಮಾಡ್ತೀಯಾ? ಒಂದು ನಿಮಿಷ. ಸಮುದ್ರಕ್ಕಿಂತ ಆಳವಾಗಿ, ಆಕಾಶಕ್ಕಿಂತ ಅಗಲವಾಗಿ, ಭೂಮಿಗಿಂತ ಭಾರವಾಗಿ, ನೀರಿಗಿಂತ. ಯಾಕೆ ಚೆನ್ನಾಗಿಲ್ವಾ? ಕೇಳಕ್ ಆಗ್ತಿಲ್ಲ. ನೀವು ಸಡನ್ ಆಗಿ ಹೆಂಗೆ ಕೇಳಿದ್ರೆ ಹೊಸದಂಗೆ ಬರೀಲಿ, ಹೆಂಗಪ್ಪ ಪ್ರೂವ್ ಮಾಡಲಿ? ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡು, ನಾನು ಎಷ್ಟು ಪ್ರೀತಿಸ್ತೀನಿ ಅಂತ ನಿಮಗೆ ಅರ್ಥ ಆಗತ್ತೆ. ಗೊತ್ತಾಯ್ತಾ? ಎಷ್ಟು? ನೀನ್ ಎಷ್ಟು ಕುಡ್ದಿದ್ಯಾ ಅಂತ ಗೊತ್ತಾಯ್ತು. ಪಟ್ಟಿ ಮಗನೇ, ಹೊಟ್ಟೆ ತುಂಬ ಕೊಡ್ಬಿಟ್ಟು ಹುಡುಗಿ ಮುಖದ ಹತ್ರ ಮುಖ ತಗೊಂಡೋಗ್ತೀಯ. ಯಾವ ಬ್ರ್ಯಾಂಡು? ರಮ್. ನೀನ್ ರಮ್ ಕುಡ್ಕೊಂಡು ಡಮ್ ಅನ್ಬಿಟ್ರೆ ನನ್ ಯಾರು ನೋಡ್ಕೋತಾರೆ? ಸಾರಿ. ನೆಕ್ಸ್ಟ್ ಟೈಮು ಸ್ವಲ್ಪ ಕಮ್ಮಿ ಕುಡಿ. ಎರಡೇ ಪೆ ಕುಡ್ದಿದ್ದು. ಒಂದು. ನಂಗೆ ರಕ್ಷಾ ಅಂದ್ರೆ ತುಂಬಾ ಇಷ್ಟ. ಅವಳಿಗೆ ನೀವು ಬಲವಂತವಾಗಿ ಮದುವೆ ಮಾಡ್ತಿದ್ದೀರಾ ಅಂತ ನಂಗೆ ಗೊತ್ತಣ್ಣ. ಅವಳು ನಾನು ನಿಮ್ಗಿಂತ ಚೆನ್ನಾಗಿ ನೋಡ್ಕೋತೀನಣ್ಣ. ಕಣ್ಣಲ್ಲಿ ಕಣ್ಣಿಟ್ಟು ಸಾಕ್ತೀನಿ. ನಿಮ್ಮನ್ನ ಕೈ ಮುಗಿದು ಕೇಳ್ಕೊತೀನಣ್ಣ, ನನ್ನ ರಕ್ಷಣೆ ಬೇರೆ ಮಾಡಬೇಡಿ. ಅವಳು ನನ್ನ ಬಿಟ್ಟು ಬೇರೆ ಯಾರನ್ನೇ ಮದುವೆ ಆದರೂ ಖಂಡಿತ ಖುಷಿಯಾಗಿರಲ್ಲಣ್ಣ. ನಿನ್ನ ನೋಡಿಕೊಂಡು ನಿನ್ನ ಜಾಗಕ್ಕೆ ನಾನು ಒಬ್ಬನೇ ಬಂದಿದ್ದೀನಿ ಅಂದರೆ ಸಾವು ಹೆದರೋ ಮಗ ಅಲ್ಲ ಅಂತ ಆಯ್ತು. ನನ್ನ ಬಗ್ಗೆ ಇಂಟ್ರೊಡಕ್ಷನ್ ಕೊಡಕ್ಕೆ ಬಂದಿಲ್ಲ. ಇನ್ಮೇಲೆ ಭಂಡಾರಿ ವಿಷಯಕ್ಕೆ ಹೋದ್ರೆ ನೀನೇ ಇರಲ್ಲ ಅಂತ ಹೇಳಕ್ ಬಂದೆ. ಝೂನಲ್ಲಿ ಕೂಡ ಹಾಕಿರೋ ಹುಲಿನ ಎದುರಿಸ್ಬೋದು ಜೀವ, ಈ ಕಾಡಲ್ಲಿರೋ ಹುಲಿನಲ್ಲ. ಹುಲಿ ತಾನಾಗೆ ಬಂದ್ರೆ ಬಲಿ, ನಾನೇ ನುಗ್ಗೊಡಿದ್ರೆ ಬೇಟೆ. ಮಲ್ಪೆ ಮುನ್ನ ಶಿಪ್ ಟೆಂಡರ್, ಪ್ರೈವೇಟ್ ಕಂಪನಿ ಲಿಮಿಟೆಡ್. ಗೋರಿ ಮೇಲೆ ಪರ್ಮನೆಂಟ್ ಆಗಿ ನಿನ್ನ ಹೆಸರಿರುತ್ತೆ, ನೀನೇ ಡಿಸೈಡ್ ಮಾಡು. ಸರಿ ಬರಲಾ? ಲೈಫಲ್ಲಿ ಫಸ್ಟ್ ಟೈಮ್ ಲವ್ ಆಗಿದೆ ಕಣೆ, ಅದನ್ನು ಉಳಿಸ್ಕೊಳಕ್ ಆಗ್ತಿಲ್ಲ. ಪ್ರೀತಿಸಿದವಳನ್ನೇ ಮದುವೆ ಆಗೋದಕ್ಕೆ ಯೋಗ ಇರ್ಬೇಕಂತೆ, ನನಗದಿಲ್ಲ. ನೀನ್ ಬಂದ್ಮೇಲಾದ್ರೂ ನನ್ನ ಲೈಫ್ ಬದಲಾಗತ್ತೆ ಅನ್ಕೊಂಡಿದ್ದೆ. ನನ್ನ ಲೈಫನ್ನು ಬದಲಾಯಿಸಕ್ಕೆ ನಿಂಗೂ ಇಷ್ಟ ಇಲ್ಲ, ಪರವಾಗಿಲ್ಲ. ಆದ್ರೆ ನೀನ್ ಯಾವಾಗ್ಲೂ ಇಲ್ಲೇ ಇರ್ತೀಯ ಕಣೆ. ಆ ಜಾಗನ ಯಾರಿಗೂ ತುಂಬಕ್ಕಾಗಲ್ಲ. ನೀನು ಯಾವಾಗ ಬೇಕಾದ್ರೂ ವಾಪಸ್ ಬರ್ಬೋದು. ನನಗೋಸ್ಕರನೇ ಕಾಯ್ತಿರ್ತೀನಿ. ಬೇಕು ಅನ್ನೋರು ಸಿಗಲ್ಲ, ಬೇಡ ಅನ್ನೋರು ಬಿಡಲ್ಲ. ನಾಳೆ ಅವಳ ಮದುವೆ, ಇನ್ನು
ಇನ್ಮೇಲೆ ಅವಳು ನಂಗೆ ಸಿಗಲ್ಲ. ಜೀವನದಲ್ಲಿ ಒಂದು ಆಯ್ಕೆ ತಪ್ಪಾದ್ರೆ ಎಲ್ಲ ತಪ್ಪೋಗುತ್ತೆ. ಒಳ್ಳೆಯವನು ಕೆಟ್ಟವನಾಗ್ಬೋದು, ಕೆಟ್ಟವನು ಒಳ್ಳೆಯವನಾದ್ರೆ ಯಾರು ನಂಬಲ್ಲ.